ಹಾಯ್ ಎಲ್ರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇದು ನನ್ನ ಫಸ್ಟ್ ವ್ಲಾಗ್ ವೀಡಿಯೋ. ನನ್ನ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಇವತ್ತು ನಾನೊಂದು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ, ನಾನು ಯಾರು, ನಾನು ಏನು ಮಾಡೋದು ಎಲ್ಲ ತಿಳಿಸ್ಕೊಡ್ತೀನಿ. ನಾನು ರೀಸೆಂಟಾಗಿ ಮದುವೆ ಆಗಿರೋದ್ರಿಂದ ನಾನು ಅಮ್ಮ ಮನೆಗೆ ಆಷಾಢಕ್ಕೆ ಅಂತ ಬಂದಿದ್ದೀನಿ. ಸೊ ಅಮ್ಮ ಮನೆ ಇದ್ದಾಗ ನಾನು ಯೂಶ್ವಲಿ ಲೇಟಾಗಿ ಎದ್ದೊಳೋದು, ಎದ್ದು ದೇವರ ಕೈ ಮುಗ್ದು ಒಂಚೂರು ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಡೇ ಸ್ಟಾರ್ಟ್ ಮಾಡ್ತೀನಿ. ನನ್ನ ಪ್ರೊಫೆಷನ್ ಬಂದು ನಾನು ಫ್ಯಾಷನ್ ಡಿಸೈನರ್. ಸೊ ನಾನು ಕೆಲವು ಸೆಲೆಬ್ರಿಟೀಸ್ಗೂ ನಾನು ಡಿಸೈನ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಪೇಜ್ ಬಂದು ರೆಂಟಲ್ ಔಟ್ಫಿಟ್ ಬೈ ಹರ್ಷಿತಾ ಅಂತ ಇದೆ. ಯು ಕ್ಯಾನ್ ಗೋ ಥ್ರೂ ಮೈ ಪ್ರೊಫೈಲ್, ಎಲ್ಲ ಥರ ಔಟ್ಫಿಟ್ಸು ಅವೈಲಬಲ್ ಇದೆ ರೆಂಟ್ಗೆ. ಸೊ ಯು ಕ್ಯಾನ್ ಡಿ ಎಮ್ ಮಿ. ನಾನು ತುಂಬ ಇಷ್ಟಪಟ್ಟು ಈ ಬಾಲ್ಕನಿನ ರೆಡಿ ಮಾಡಿದ್ದೆ. ಸೊ ನಾನಿಲ್ಲ ಅಂತ ಫುಲ್ಲು ಎಲ್ಲ ಗಿಡಗಳು ಎಲ್ಲ ಹಾಳಾಗಿದೆ, ತುಂಬ ಮಳೆ ಬಂದಿರೋದ್ರಿಂದ ಎಲ್ಲ ಸ್ಪಾಯ್ಲ್ ಆಗಿದೆ. ಸೊ ಇದನ್ನು ರೆಡಿ ಮಾಡಬೇಕು. ನಿನ್ನೆ ನಾನು ಜೂಡಿಯಾಗೆ ಶಾಪಿಂಗ್ ಹೋಗಿದ್ದೆ. ಸೊ ಇದು ನನ್ನ ಹಸ್ಬೆಂಡ್ಗೋಸ್ಕರ ನಾನು ಕೆಲವು ಡ್ರೆಸ್ಗಳು ತೊಗೊಂಡಿದ್ದೀನಿ. ತುಂಬ ಕಮ್ಮಿ ಪ್ರೈಸಿಗೆ ಸಿಕ್ತು, ತುಂಬ ಕ್ವಾಲಿಟಿನೂ ಚೆನ್ನಾಗಿತ್ತು. ಸೊ ನೀವು ಹೋಗಿ ಚೆಕ್ ಮಾಡಿ ಒಂದ್ಸತಿ. ಆಲ್ಮೋಸ್ಟ್ 600-700ಗೆಲ್ಲ ಒಳ್ಳೊಳ್ಳೆ ಡ್ರೆಸ್ಗಳು ಸಿಗುತ್ತೆ. ಸೊ ನನಗೆ ಈ ಕಲರ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಸೊ ನಾನು ಕೂಡ ಕೆಲವು ಡ್ರೆಸ್ಗಳು ತೊಗೊಂಡಿದ್ದೀನಿ. ನಾನು ಪ್ಯಾಂಟ್ ತೊಗೊಂಡೆ ಬ್ಲೂ ಕಲರ್, ಆ್ಯಂಡ್ ಇದು ಬ್ಲ್ಯಾಕ್ ಒಂದು. ನನಗೆ ಈ ಥರ ಡೆನಿಮ್ ಶರ್ಟ್ ಜಾಕೆಟ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ, ತುಂಬ ಕಮ್ಮಿ ಪ್ರೈಸಿಗೂ ಸಿಗುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಕಲರ್ಸ್ ಆಗಲಿ ಮೆಟೀರಿಯಲ್ ಆಗಲಿ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಹೋಗಿ ನಿಮ್ಮ ಮನೆ ಹತ್ರ ಇರೋ ಸ್ಟೋರಲ್ಲಿ ನೀವು ಒಂದ್ಸತಿ ಚೆಕ್ ಮಾಡಿ. ಸೊ ಇದು ನಾನು ನೈಟ್ ವೇರ್ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಸೊ ಇದೆಲ್ಲ ನಂಗೆ 5,000-6,000ಗೆಲ್ಲ ಸಿಕ್ತು. ನೆಕ್ಸ್ಟ್ ವೀಕ್ ಒಂದು ಇವೆಂಟ್ ಇದೆ. ಸೊ ಅದಕ್ಕೆ ನಾನು ಇವತ್ತು ಫ್ಯಾಬ್ರಿಕ್ ಪರ್ಚೇಸಿಂಗ್ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತೀನಿ ಏನು ಅಂತ ಹೇಳ್ತೀನಿ. ಹೊರಗಡೆ ಹೋಗಬೇಕು ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ ಡ್ರೆಸ್ಅಪ್ ಆಗೋಕ್ಕೆ, ರೆಡಿ ಆಗೋಕ್ಕೆ. ಸೊ ಫ್ಯಾಷನ್ ಡಿಸೈನರ್ ಆಗಿರೋದ್ರಿಂದ ನಾವು ಹೇಗೆ ಕಾಣ್ತೀರಿ ಅನ್ನೋದು ಜನಕ್ಕೆ ತುಂಬಾ ಇಂಪಾರ್ಟೆಂಟು. ನನ್ನ ಡ್ರೆಸ್ ಇದು ನಾನು ಜೂಡಿಯೋಲಿ ತೊಗೊಂಡಿದ್ದು. ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ಸಿಂಪಲಾಗಿ ಈಚೆ ಹೋಗಬೇಕಾದಾಗ ಹಾಕೊಳಕ್ಕೆ ನನಗೆ ತುಂಬ ಕಂಫರ್ಟ್ ಆಗಿದೆ. ಕ್ವಾಲಿಟಿನೂ ತುಂಬಾ ಇಷ್ಟ ಆಯಿತು, ಪ್ರೈಸು ತುಂಬ ಕಮ್ಮಿ ಅನ್ನಿಸ್ತು. ಇದು ನನ್ನ ಫಸ್ಟ್ ವ್ಲಾಗಿಂಗ್ ವೀಡಿಯೋ ಆಗಿರೋದ್ರಿಂದ ಸೊ ನೆಕ್ಸ್ಟ್ ಕಮ್ಮಿಂಗ್ ವೀಡಿಯೋಸಲ್ಲಿ ನಿಮ್ಗೆ ಯಾವ್ದಾದ್ರು ಟಿಪ್ಸ್ ಇದ್ದರೆ ಯಾವ ಥರ ಮಾಡ್ಬೋದು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನಿಂದ ಏನೇನು ಸಾಧ್ಯ ಆಗಿದೆಯೋ ಅದೆಲ್ಲ ನಾನು ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಈಗ ನಾನು ರೆಡಿ ಆಗಿರೋದಾಯಿತು. ಸೊ ನನ್ನ ಹೇರ್ಸ್ ತುಂಬ ಫ್ರಿಜಿ ಆಗಿರೋದ್ರಿಂದ ನಾನು ಒಂಚೂರು ಇದನ್ನು ಸೆಟ್ ಮಾಡ್ಕೊತೀನಿ. ಸೊ ಫಸ್ಟು ಸೆಟ್ಟಿಂಗ್ ಸ್ಪ್ರೇ ಹಾಕ್ಕೊಂಡು ನಾನು ಮೇಕಪ್ ಸೆಟ್ ಮಾಡ್ಕೊತೀನಿ. ಹಾಗೆ ಒಂಚೂರು ಸೆರಮ್ ಹಾಕ್ಕೊಂಡು ಹೇರ್ಸ್ನ ಸೆಟ್ ಮಾಡ್ಕೊತೀನಿ. ಸೊ ಸೆರಮ್ ಹಾಕ್ಕೊಳೋದ್ರಿಂದ ಹೇರ್ಸ್ ಡ್ಯಾಮೇಜ್ ಆಗೋಲ್ಲ, ಹಾಗೆ ಸ್ಟ್ರೇಟ್ ಮಾಡ್ಕೊಂಡಾಗ ಚೆನ್ನಾಗಿ ಸೆಟ್ ಆಗುತ್ತೆ. ನಾನು ಯೂಶ್ವಲಿ ಈಚೆ ಹೋಗ್ಬೇಕಾದ್ರೆ ಚಿಕ್ಕದಾಗಿ ಒಂದು ಸ್ಟಡ್ ಹಾಕ್ತೀನಿ, ಹಾಗೆ ಒಂದು ವಾಚ್ ಹಾಕಿರ್ತೀನಿ. ಒಂದು ಕ್ಲಿಪ್ ಯಾವಾಗಲೂ ಜೊತೆಗಿರುತ್ತೆ. ಒಂದು ಬ್ಯಾಗಲ್ಲಿ ನನ್ನ ಎಲ್ಲ ಥಿಂಗ್ಸ್ ನಾನು ಇಟ್ಕೊಂಡಿರ್ತೀನಿ. ಸೊ ಬ್ಯಾಗ್ ಕ್ಯಾರಿ ಮಾಡೋದ್ರಿಂದ ನನಗೆ ತುಂಬ ಈಸಿ ಆಗುತ್ತೆ, ಎಲ್ಲ ಥಿಂಗ್ಸು ಅದರಲ್ಲಿ ನಾನು ಈಸಿಯಾಗಿ ಇಟ್ಕೋಬೋದು. ರೆಡಿ ಆಗಿದ ತಕ್ಷಣ ನಾನು ದೇವ್ರಿಗೆ ಕೈ ಮುಗ್ದು ಟಿಫಿನ್ ಮಾಡ್ತೀನಿ. ಸೊ ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಕ್ಯಾಬ್ ಬುಕ್ ಮಾಡಿದೆ. ಸೊ ಇವತ್ತು ಮಳೆ ಬರೋಂಗಿತ್ತು, ಕ್ಯಾಬಲ್ಲಿ ಹೋಗೋಣ ಆಟೋಲಿ ಹೋಗೋಣ ಅಂತ ನನ್ನ ತಮ್ಮನ ಜೊತೆ ನಾನು ಇವತ್ತು ಹೊರಟಿದ್ದೀನಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನಾನು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗ್ತಾ ಇದ್ದೀನಿ ಫ್ಯಾಬ್ರಿಕ್ ಪರ್ಚೇಸಿಂಗ್ಗೆ. ಸೊ ವಿ ಆರ್ ರೆಡಿ ಟು ಗೋ. ಆಟೋ ಒಳಗೆ ತನಕ ಬರೋಕ್ಕಾಗಲ್ಲ ಅಂತ ನಾನು ಮೇನ್ ರೋಡಲ್ಲಿ ಹೇಳ್ಕೊಂಡು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಾನು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಕಮರ್ಷಿಯಲ್ ಸ್ಟ್ರೀಟ್ ಬ್ಯಾಕ್ ಸೈಡ್ ಸಿಲ್ವರ್ ಪ್ಲಾಜಾ ಅಂತ ಒಂದು ಬಿಲ್ಡಿಂಗ್ ಇದೆ, ಅಲ್ಲಿ ಪೂರ್ತಿ ಫ್ಯಾಬ್ರಿಕ್ ಸ್ಟೋರ್ಸ್ ಇದೆ. ನಾನು ಅಲ್ಲಿ ಇವತ್ತು ಪರ್ಚೇಸ್ ಮಾಡೋಕ್ಕೆ ಬಂದಿದ್ದೀನಿ. ಕಮರ್ಷಿಯಲ್ ಸ್ಟ್ರೀಟಲ್ಲಿ ನಿಮಗೆ ಕಾಸ್ಟ್ಲಿ ಅನಿಸಿದ್ರೆ ನೀವು ಚಿಕ್ಕಪೇಟೆ ಟ್ರೈ ಮಾಡ್ಬೋದು. ನಿಮಗೆ ಲೊಕೇಶನ್ ಡೀಟೇಲ್ಸ್ ಬೇಕಾಗಿದ್ದರೆ ನನ್ನ ಪೇಜ್ ಇನ್ಸ್ಟಾಗ್ರಾಮಲ್ಲಿ ರೆಂಟಲ್ ಔಟ್ಫಿಟ್ ಬೈ ಹರ್ಷಿತಾ ಅಂತ ಇದೆ. ನನ್ನ ಪರ್ಸ್ನಲ್ ಅಕೌಂಟ್ ಹರ್ಷಿತಾ ವಿಜಯ್ 07 ಅಂತ ಇದೆ. ಸೊ ಯಾವುದಕ್ಕಾರು ಡಿ ಎಮ್ ಮಾಡಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ನಿಮ್ಗೆ ಯೂಸ್ ಆಗಿದೆ ಪ್ಲೀಸ್ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ಯಾವ ಥರ ವಿಡಿಯೋಸ್ ಮಾಡ್ಬೋದು ಅಂತ ಕಮೆಂಟ್ ಮಾಡಿ. ನಿಮ್ಮ ಸಜೆಷನ್ಸ್ ನನಗೆ ತುಂಬ ಇಂಪಾರ್ಟೆಂಟ್ ಇದೆ. ನಾನು ಇವತ್ತು ಏನೇನು ತೊಗೊಂಡೆ, ಅದನ್ನು ಹೇಗೆ ಡಿಸೈನ್ ಮಾಡಿದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಇದು ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮುಗಿಸ್ತಿದ್ದೀನಿ. ನಾನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಒಳ್ಳೊಳ್ಳೆ ಟಾಪಿಕ್ಸೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ಸಿ ಯು.